ವಾದಿರಾಜರು ಹೇಳ್ತಾರೆ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ಕೃಷ್ಣಕ್ಷೇತ್ರೇ ವಿನಶ್ಯತಿ ಅಂತ. ಬೇರೆ ಎಲ್ಲಾದರೂ ನಾವು ತಪ್ಪುಗಳನ್ನು ಮಾಡಿದರೆ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಕ್ಷೇತ್ರಕ್ಕೆ ಹೋಗಬೇಕು, ಕ್ಷೇತ್ರಕ್ಕೆ ಹೋಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡ್ರೆ ಪಾಪ ಪರಿಹಾರ ಆಗತ್ತೆ. ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಲ್ಲೇ ಪಾಪವನ್ನು ಮಾಡಿದರೆ ಗತಿ ಏನಾಗಬೇಕು? ಅಲ್ಲಿ ಪಾಪಕರ್ಮವನ್ನು ಮಾಡಿದರೆ ಅದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಕೃಷ್ಣಕ್ಷೇತ್ರಕ್ಕೆ ಬರಬೇಕಂತ, ಉಡುಪಿ ಕ್ಷೇತ್ರಕ್ಕೆ ಬರಬೇಕಂತ. ಇದು ಅತ್ಯಂತ ಪವಿತ್ರವಾಗಿರುವ ಕ್ಷೇತ್ರ, ಇಲ್ಲಿ ಬಂದು ಪಾಪ ಪರಿಹಾರ ಮಾಡಿಕೊಳ್ಬೇಕು. ಉಡುಪಿ ಕ್ಷೇತ್ರದಲ್ಲೇ ಬಂದು ಕೃಷ್ಣಕ್ಷೇತ್ರದಲ್ಲೇ ಬಂದು ಪಾಪ ಮಾಡಿದರೆ ಏನಾಗುತ್ತೆ? ಇದನ್ನೆಲ್ಲಿ ಪರಿಹಾರ ಮಾಡಿಕೊಳ್ಳೋದು ಅಂತಂದರೆ, ಕೃಷ್ಣಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತ ಹೇಳ್ತಾರೆ. ಉಡುಪಿಯ ಕ್ಷೇತ್ರದಲ್ಲಿ, ಕೃಷ್ಣನ ಕ್ಷೇತ್ರದಲ್ಲಿ ಪಾಪವನ್ನು ಮಾಡಿದರೆ ಪರಿಹಾರ ಮಾಡಿಕೊಳ್ಳಿಕ್ಕೆ ಇನ್ನೊಂದು ಕ್ಷೇತ್ರ ಇಲ್ಲ, ಅದು ಹಾಗೆ ಅಂಟುತ್ತೆ, ಅದು ಬಿಡೋದೇ ಇಲ್ಲ ಅಂತ, ಅದನ್ನು ಅನುಭವಿಸಲೇಬೇಕಾಗತ್ತೆ ಅಂತ. ಅಷ್ಟು ಎಲ್ಲ ಕ್ಷೇತ್ರಗಳಿಗಿಂತ ಮಿಗಿಲಾದ ಕ್ಷೇತ್ರ ಈ ಉಡುಪಿಯ ಕ್ಷೇತ್ರವಾಗಿದೆ. ಆದ್ದರಿಂದ ಕೃಷ್ಣನ ಸನ್ನಿಧಾನ, ಗೋಪಾಲಕೃಷ್ಣನ ಸನ್ನಿಧಾನವೇ ಇಲ್ಲಿ ವಿಶೇಷವಾಗಿದೆ. ಇಲ್ಲಿ ಗೋದಾನವನ್ನು ಮಾಡಿದರೂ ಕೂಡ ವಿಶೇಷವಾದ ಫಲಪ್ರಾಪ್ತಿ ಆಗತ್ತೆ. ಹೀಗೆ ಪ್ರಯಾಗ ಕ್ಷೇತ್ರದ ವರ್ಣನೆಯನ್ನು ಮಾಡ್ತಾ ಮಾರ್ಕಂಡೇಯರು ಅವರು ಹೇಳ್ತಾರೆ, ಯಾತ್ರೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು? ನಾವು ಪ್ರಯಾಗಕ್ಕೆ ಹೋಗಬೇಕು, ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡಬೇಕು. ಯಾವ ರೀತಿಯಲ್ಲಿ ಯಾತ್ರೆಯನ್ನು ಮಾಡಬೇಕು? ಯಾತ್ರೆ ಅಂತಂದರೆ ಸಾಕು, ಭಾರಿ ಖುಷಿಯಾಗುತ್ತೆ. ಯಾಕೆ? ಭಾರಿ ಭಾರಿ ವಾಹನಗಳನ್ನು ಏರ್ಕೊಂಡು ನಾವು ವಿಮಾನದಲ್ಲಿ ಹಾಗೆ ಹೀಗೆ ಅಂತ ಹೋಗ್ತೇವೆ ಅಂತ, ಅದು ಯಾತ್ರೆ ಅಂತ ಅನಿಸೋದಿಲ್ಲ ಅಂತ ಹೇಳ್ತಾರೆ ಮಾರ್ಕಂಡೇಯರು. ಐಶ್ವರ್ಯ ಲೋಭಾತು ಮೋಹಾದ್ವಾ ಗಚ್ಛೇ ಧ್ಯಾನೇನ ಯೋ ನರಃ ನಿಷ್ಫಲಂ ತಸ್ಯ ತತ್ತೀರ್ಥಂ ತಸ್ಮಾತ್ ಧ್ಯಾನಂ ವಿವರ್ಜಯೇತ್. ಯಾತ್ರೆ ಅಂತಂದರೆ ಅದು ಪಾದಯಾತ್ರೆಯೇ ಆಗಿರಬೇಕು ಮಾರ್ಕಂಡೇಯರು ಹೇಳುವಂತಹ ಮಾತು. ಇದು ನಮಗೆ ಎಷ್ಟರ ಮಟ್ಟಿಗೆ ಮಾಡಲಿಕ್ಕಾಗತ್ತೆ ಅದು ಬೇರೆ ವಿಚಾರ. ಮಾರ್ಕಂಡೇಯರು ಹೇಳ್ತಾ ಇರೋ ವಿಷಯವನ್ನು ನಾನು ತಿಳಿಸ್ತಾ ಇದ್ದೇನೆ. ಪಾದಯಾತ್ರೆಗೆ ಹೆಚ್ಚಿನ ಮಹತ್ವ. ಕೊನೆಗೆ ಪಾದಯಾತ್ರೆ ಆಗೋದಿಲ್ಲ ಅಂತನ್ನುವಾಗ ಮನೆಯಲ್ಲೇ ನಮಗೆ ಓಡಾಡಲಿಕ್ಕೆ ಆಗೋದಿಲ್ಲ, ವಾಕರ್ ಬೇಕಾಗತ್ತೆ ಅಂತ ಅದು ಆಗಿರುವಾಗ ದೂರದ ತೀರ್ಥಕ್ಷೇತ್ರಗಳಿಗೆ ಕಾಲ್ನಡಿಗೆ ಎಂದು ಹೋಗೋದು ಹೇಗೆ? ಕ್ಷೇತ್ರಯಾತ್ರೆಯನ್ನು ಕಾಲ್ನಡಿಗೆಯಿಂದ ಮಾಡಬೇಕಾದದ್ದು ವಿಶೇಷ. ನಾವು ನಮಗಿಷ್ಟು ಸಂಪತ್ತಿದೆ, ನಾವು ಐಷಾರಾಮಿ ವಾಹನಗಳಲ್ಲಿ ಹೋಗ್ತೇವೆ, ವಿಮಾನದಿಂದ ಹೋಗ್ತೇವೆ ಅಥವಾ ಮತ್ತೊಂದು ವಾಹನಗಳಿಂದ ಹೋಗ್ತೇವೆ ನಾವು ಅಂತ ಭಾವಿಸಿದರೆ ಆವಾಗ ಪುಣ್ಯ ಕಡಿಮೆ ಆಗತ್ತಂತೆ. ಯಾತ್ರೆಯ ಪೂರ್ಣವಾದ ಫಲಪ್ರಾಪ್ತಿ ಆಗೋದಿಲ್ಲ. ಯಾತ್ರೆಯ ಪೂರ್ಣ ಫಲಪ್ರಾಪ್ತಿ ಆಗಬೇಕು ಅಂತಾದರೆ ಕಾಲ್ನಡಿಗೆಯಿಂದ ಹೋಗಬೇಕು ಅಂತ ವಾದಿರಾಜರು ಸಮಗ್ರ ಭಾರತದ ಮೂರು ಬಾರಿ ಪಾದಯಾತ್ರೆಯನ್ನು ಮಾಡಿದ್ದಾರೆ, ಮೂರು ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿದ್ದಾರೆ. ಪಾದಯಾತ್ರೆಯನ್ನು ಮಾಡೋದಕ್ಕೆ ಮಹತ್ವವನ್ನು ತೋರಿಸಿಕೊಟ್ಟಿದ್ದಾರೆ. ಹೀಗೆ ಯಾತ್ರೆಯನ್ನು ಹೇಳ್ತಾ ಇದ್ದಾರೆ. ಅಲ್ಲಿ ಪ್ರಯಾಗದಲ್ಲಿ ಮಾಡುವ ಕನ್ಯಾದಾನಕ್ಕೆ ಮಹತ್ವವನ್ನು ಹೇಳ್ತಾರೆ. ಅಲ್ಲಿ ಯಾರು ಕನ್ಯಾದಾನವನ್ನು ಮಾಡುತ್ತಾರೆ, ಗಂಗಾ ಯಮುನಯೋರ್ ಮಧ್ಯೆ ಯಸ್ತು ಕನ್ಯಾಂ ಪ್ರಯಚ್ಛತಿ ಆರ್ಷೇಣೈವ ವಿವಾಹೇನ ಯಥಾ ವಿಭವ ಸಂಭವಂ. ಆ ಕ್ಷೇತ್ರದಲ್ಲಿ ಕನ್ಯಾದಾನ, ಅದು ಆರ್ಷ ವಿವಾಹ, ಎಂಟು ರೀತಿಯ ವಿವಾಹಗಳಿವೆ, ಅದರಲ್ಲಿ ಆರ್ಷ ವಿವಾಹ ಮಂತ್ರವಿಧಿ ಪುರಸ್ಸರವಾಗಿ ಮಾಡುವಂತಹ ವಿವಾಹ, ಹಾಗೆ ವಿವಾಹವನ್ನು ಮಾಡಿಕೊಟ್ಟರೆ, ಕನ್ಯಾದಾನವನ್ನು ಮಾಡಿದರೆ ಅವನು ನರಕವನ್ನು ಎಂದಿಗೂ ಕೂಡ ನೋಡೋದೇ ಇಲ್ಲ ಅನ್ನುವ ಮಹತ್ವವನ್ನು ಹೇಳಿದ್ದಾರೆ. ದೇವದಾನವ ಗಂಧರ್ವ ಋಷಯ ಸಿದ್ಧಚಾರಣಾ ಸದಾ ಸೇವಂತಿ ತತ್ತೀರ್ಥಂ ಗಂಗಾ ಯಮುನ ಸಂಗಮಂ. ಯಾಕಿಷ್ಟು ಮಹತ್ವ ಈ ಪ್ರಯಾಗಕ್ಕೆ ಅಂತಂದರೆ, ಇಲ್ಲಿ ಎಲ್ಲರೂ ಕೂಡ ಇರ್ತಾರೆ, ಎಲ್ಲ ದೇವತೆಗಳು, ಸಿದ್ಧರು, ಚಾರಣರು, ಗಂಧರ್ವರು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾ ಇದ್ದಾರೆ, ಪವಿತ್ರವಾಗಿರುವಂತಹ ಪ್ರಯಾಗಕ್ಕೆ ಬರುತ್ತಾರೆ, ಅಲ್ಲಿ ಸ್ನಾನವನ್ನು ಮಾಡುತ್ತಾರಂತೆ. ಹೀಗೆ ನದಿಗಳ ಸನ್ನಿಧಾನ ಮಾತ್ರ ಅಲ್ಲ, ನದ್ಯಭಿಮಾನಿ ದೇವತೆಗಳ ಸನ್ನಿಧಾನ ಮಾತ್ರ ಅಲ್ಲ, ಎಲ್ಲ ದೇವತೆಗಳ ಸನ್ನಿಧಾನವೂ ಕೂಡ ಅಲ್ಲಿ ಇರುತ್ತದೆ. ಆದ್ದರಿಂದ ಗಂಗಾ ಯಮುನೆಯ ಆ ಸಂಗಮಕ್ಕೆ ಬಹಳಷ್ಟು ಮಹತ್ವ. ಲೋಕಪಾಲಾಶ್ಚ ಸಾಧ್ಯಾಶ್ಚ ಪಿತರೋ ಲೋಕಸಮ್ಮತಾಃ ಸನತ್ಕುಮಾರ ಪ್ರಮುಖಾಃ ತಥೈವ ಪರಮಋಷಯಃ. ಎಲ್ಲ ಲೋಕಪಾಲರು, ಪಿತೃದೇವತೆಗಳು, ಎಲ್ಲ ಮುನಿಗಳು, ಋಷಿಗಳು ಎಲ್ಲರೂ ಕೂಡ ಅಲ್ಲಿರುತ್ತಾರೆ. ಆದ್ದರಿಂದ ಅದಕ್ಕೆ ಬಹಳಷ್ಟು ಮಹತ್ವ ಇದೆ. ತತ್ರಾಭಿಷೇಕಂ ಯಃ ಕುರಿಯಾತ್ ಸಂಗಮೇ ಶಂಸಿತೋ ವ್ರತಃ
ತುಲ್ಯಂ ಫಲಮವಾಪ್ನೋತಿ ರಾಜಸೂಯ ಅಶ್ವಮೇಧಯೋ. ಅಲ್ಲಿ ಯಾರು ಸ್ನಾನವನ್ನು ಮಾಡ್ತಾ ಇದ್ದಾರೆ ಅವನು ರಾಜಸೂಯಾಗದ ಅಶ್ವಮೇಧಯಾಗದ ಫಲವನ್ನು ಹೊಂದುತ್ತಾ ಇದ್ದಾನೆ. ಶ್ರವಣಾತ್ತಸ್ಯ ತೀರ್ಥಸ್ಯ ನಾಮ ಸಂಕೀರ್ತನಾದಪಿ ಮೃತ್ತಿಕಾಲಂಭನಾದ್ವಾಪಿ ನರಃ ಪಾಪಾತ್ ಪ್ರಮುಚ್ಯತೆ. ಯಾರು ಪ್ರಯಾಗ ಕ್ಷೇತ್ರದ ಮಹಿಮೆಯನ್ನು ಕೇಳುತ್ತಾರೆ, ಪ್ರಯಾಗ ನಾಮವನ್ನು ಕೇಳುತ್ತಾ ಇದ್ದಾರೆ, ಯಾರು ಅದರ ನಾಮ ಸಂಕೀರ್ತನೆ ಮಾಡ್ತಾ ಇದ್ದಾರೆ, ಪ್ರಯಾಗ ಪ್ರಯಾಗ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿರುವ ಮಣ್ಣನ್ನು ಲೇಪನೆ ಮಾಡಿಕೊಳ್ಳುತ್ತಾ ಇದ್ದಾರೆ, ಎಲ್ಲರೂ ಕೂಡ ಪಾಪದಿಂದ ಮುಕ್ತರಾಗ್ತಾ ಇದ್ದಾರೆ. ದಶತೀರ್ಥ ಸಹಸ್ರಾಣಿ ತಿಸ್ರಃ ಕೋಟ್ಯಸ್ತಥಾ ಪರಾಹ ತೇಷಾಂ ಸಾನ್ನಿಧ್ಯಮತ್ರೈವ ತತಸ್ತು ಕುರುನಂದನ. ಮಾರ್ಕಾಂಡೇಯರು ಹೇಳ್ತಾರೆ ಧರ್ಮರಾಜನಿಗೆ, ನಾನು ಪ್ರಯಾಗಕ್ಕೆ ಹೋಗುವಂತ ಯಾಕೆ ಹೇಳ್ತಾ ಇದ್ದೇನೆ ಗೊತ್ತಾ ನಿನಗೆ? ನೀನು ಬೇರೆ ಬೇರೆ ತೀರ್ಥಕ್ಷೇತ್ರಗಳನ್ನು ವಿಚಾರ ಮಾಡ್ತಾ ಇದ್ದೀಯ, ಆದರೆ ಪ್ರಯಾಗಕ್ಕೆ ಒಂದು ಕಡೆ ಹೋದರೆ ನೀನು ಎಲ್ಲ ತೀರ್ಥಕ್ಷೇತ್ರಗಳಲ್ಲಿಯೂ ಕೂಡ ಸ್ನಾನ ಮಾಡಿದಂಥ ಫಲಪ್ರಾಪ್ತಿ ಆಗ್ತಾ ಇದೆ. ಅಲ್ಲಿ 10,000 ತೀರ್ಥಗಳ ಸನ್ನಿಧಾನ ಇದೆ, ಮಹಾತೀರ್ಥಗಳು. ಅದೇ ರೀತಿಯಲ್ಲಿ ಅವಾಂತರ ತೀರ್ಥಗಳು 3 ಕೋಟಿ ತೀರ್ಥಗಳು ಎಲ್ಲವೂ ಕೂಡ ಅಲ್ಲಿವೆ. ಎಲ್ಲ ಸನ್ನಿಧಾನ ಆ ಪ್ರಯಾಗದಲ್ಲಿದೆ, ಆದ್ದರಿಂದ ಅದಕ್ಕೆ ಅಷ್ಟು ಮಹತ್ವ ಇದೆ. ಬ್ರಹ್ಮಚಾರೀಜಿತಕ್ರೋಧ ತ್ರಿರಾತ್ರಂ ಯದಿ ತಿಷ್ಠತಿ ಸರ್ವ ಪಾಪ ವಿಶುದ್ಧಾತ್ಮ ಸೋಶ್ವಮೇಧ ಫಲಂ ಲಭೇತ್. ಪ್ರಯಾಗಕ್ಕೆ ಹೋಗಿ ಒಂದು 3 ದಿವಸ ಇರಬೇಕಂತ, ಆ ಕ್ಷೇತ್ರದಲ್ಲಿ ತ್ರಿಕಾಲ ಸ್ನಾನ ಮಾಡಿಕೊಂಡು 3 ದಿವಸ ಆ ಕ್ಷೇತ್ರದಲ್ಲಿ 5 ಯೋಜನ ಸುತ್ತಳತೆ ಭಾಗ ಅದೆಲ್ಲವೂ ಕೂಡ ಕ್ಷೇತ್ರ ಅಂತ ಅನಿಸಿಕೊಂಡಿದೆ. ಆ ಭಾಗದಲ್ಲೆಲ್ಲೇ ಇರಬೇಕು ಬ್ರಹ್ಮಚಾರಿಯಾಗಿ, ಸಿಟ್ಟು ಮಾಡಿಕೊಳ್ಳದ ಹಾಗೆ ಅವನು ವ್ರತಗಳನ್ನು ಅನುಷ್ಠಾನ ಮಾಡಿಕೊಂಡು 3 ರಾತ್ರಿ ಅದರಲ್ಲಿ ಕಳಿಬೇಕು. ಹಾಗೆ ಮಾಡಿದರೆ ಅಶ್ವಮೇಧ ಯಾಗದ ಫಲಪ್ರಾಪ್ತಿ ಆಗ್ತಾ ಇದೆ ಅಂತ ಹೇಳ್ತಾ, ಅಲ್ಲಿ ಆ ಪ್ರಯಾಗಕ್ಕೆ ಸಂಬಂಧಪಟ್ಟಂತೆ ಗಂಗಾ ನದಿ ಹಾಗೂ ಯಮುನಾ ನದಿ ಅವುಗಳ ಸಂಗಮ ಆ ಪ್ರಾಂತದಲ್ಲಿರುವ ಅನೇಕ ತೀರ್ಥಗಳನ್ನು ಹೇಳ್ತಾ ಇದ್ದಾರೆ. ಒಂದೊಂದು ತೀರ್ಥಕ್ಕೂ ಕೂಡ ಬಹಳಷ್ಟು ಮಹತ್ವ ಇದೆ. ಸಂಧ್ಯಾವಟ ತೀರ್ಥ, ಕೋಟಿ ತೀರ್ಥ, ಹಂಸ ಪ್ರಪತನ ತೀರ್ಥ ಅಂತ, ದಶಾಶ್ವಮೇಧಿಕ ತೀರ್ಥ, ಹೀಗೆಲ್ಲ ಅನೇಕ ತೀರ್ಥಗಳನ್ನು ಹೇಳಿದ್ದಾರೆ. ಆ ತೀರ್ಥಗಳಲ್ಲಿ ಸ್ನಾನ ಒಂದೊಂದು ಕಡೆ ಸ್ನಾನ ಮಾಡಿದರೂ ಕೂಡ ವಿಶೇಷವಾದಂತಹ ಫಲ ಇದೆ. ಅಲ್ಲಿ ಗಂಗೆ ಹಾಗೂ ಯಮುನೆ 2 ನದಿಗಳು ಬಂದು ಸೇರ್ತಾ ಇವೆ. ಸರಸ್ವತಿಯು ಕೂಡ ಗುಪ್ತಗಾಮಿನಿಯಾಗಿದ್ದಾಳೆ. ಗಂಗೆಯನ್ನು ತ್ರಿಪಥಗ ಅಂತ ಕರೀತಾ ಇದ್ದಾರೆ. ಯಾಕೆ ತ್ರಿಪಥಗ ಅಂತ ಕರೀತಾರೆ? ತ್ರಿಪಥಗ ಅಂತಂದರೆ ನಾವೇನು ಭಾವಿಸಿದ್ದೀವಿ, ಒಂದು ಅರ್ಥ ನಾವು ಚಿಂತನೆ ಮಾಡಿರುವಂಥದ್ದು, 3 ದಾರಿಯಲ್ಲಿ ಹರಿದು ಬಂದವಳು ದೇವಲೋಕದಲ್ಲಿ, ಹಾಗೆ ಭೂಲೋಕದಲ್ಲಿ, ಪಾತಾಳ ಲೋಕದಲ್ಲಿ, ಹೀಗೆ ಮೇಲೆ ಮಧ್ಯ ಮತ್ತು ಕೆಳಗಿನ ಲೋಕಗಳಲ್ಲಿ ಹರಿದವಳು, ಆದ್ದರಿಂದ ತ್ರಿಪಥಗ ಅಂತ ಅವಳನ್ನು ಕರೀತೇವೆ ಅಂತ ವ್ಯಾಸರು ಹೇಳ್ತಾರೆ. ಇನ್ನೊಂದು ಅರ್ಥದಲ್ಲಿ ತ್ರಿಪಥಗ ಅಂತ ಕರೀತಾ ಇದ್ದಾರೆ. ತ್ರಿಪಥ 3 ಕಡೆಯಲ್ಲಿ ಸಂಚರಿಸಿ ಅಲ್ಲಿರುವವರನ್ನು ಗ ಕಳಿಸ್ತಾಳೆ, ದೇವಲೋಕಕ್ಕೆ ಕಳಿಸ್ತಾ ಇದ್ದಾಳೆ. ಯಾರನ್ನ? ಕ್ಷಿತೋ ತಾರಯತೆ ಮರ್ತ್ಯಾನ್ ನಾಗಾಂಸ್ ತಾರಯತೆ ಪ್ಯಥ ದಿವಿತಾರಯತೆ ದೇವಾಂಸ್ತೇನ ತ್ರಿಪಥಗ ಸ್ಮೃತ. ತ್ರಿಪಥಗ ಅಂತ ಯಾಕೆ ಹೆಸರು ಅಂತಂದರೆ, ಭೂಲೋಕದಲ್ಲಿ ಹರಿದು ಅಲ್ಲಿ ಮನುಷ್ಯರನ್ನು ಉದ್ಧಾರ ಮಾಡ್ತಾ ಇದ್ದಾಳೆ, ದೇವಲೋಕದಲ್ಲಿ ಹರಿದು ದೇವತೆಗಳನ್ನು ಉದ್ಧಾರ ಮಾಡ್ತಾ ಇದ್ದಾಳೆ, ಇನ್ನು ಪಾತಾಳದಲ್ಲಿ ಹರಿದು ಅಲ್ಲಿರುವ ನಾಗಗಳನ್ನು ಉದ್ಧಾರ ಮಾಡ್ತಾ ಇದ್ದಾಳೆ. ಆದ್ದರಿಂದ ಅವಳನ್ನು ತ್ರಿಪಥಗ ಅಂತ ಕರೀತಾ ಇದ್ದಾರೆ. ಅಷ್ಟು ಮಹತ್ವ ಗಂಗೆಗಿದೆ. ಪರಮಾತ್ಮನ ಪಾದದಿಂದಲೇ ಹುಟ್ಟಿ ಬಂದಿರುವಂಥವಳು, ಎಲ್ಲ ಕಡೆ ಹರಿದು ಬಂದಿರುವಂಥವಳು ಆ ಗಂಗೆ. ಹೀಗಾಗಿ ಅವಳನ್ನು ನೆನಪಿಸಿಕೊಂಡ್ರೆ, ಸ್ಮರಣೆ ಮಾಡಿಕೊಂಡ್ರೆ, ವಾದಿರಾಜರಂತಾರೆ ಅದೊಂದು ನದಿ ನೀರು ಅಂತ ಅಷ್ಟು ಭಾವಿಸಿದರೆ, ಅವರು ಯಾರು ಆ ಗಂಗೆಯನ್ನು ಕೇವಲ ಜಲ ಅಂತ ಭಾವಿಸ್ತಾರೆ ಅವರು ಜಡ. ಅದನ್ನು ತಾಯಿ ಅಂತ ಚಿಂತನೆ ಮಾಡಿದ್ದೇನೆ, ದೇವತೆ ಅಂತ ಭಾವಿಸಿದ್ದೇನೆ, ಕೇವಲ ಜಲ ಅಂತ ಯಾರು ಚಿಂತನೆ ಮಾಡ್ತಾರೆ ಅವರು ಜಡರೇ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಮೂರ್ಖರೇ ಆಗಿದ್ದಾರೆ ಅಂತ. ಅಷ್ಟು ಮಹತ್ವ ಗಂಗೆಗಿದೆ. ಅಂತಹ ಗಂಗೆಯಲ್ಲಿ ಸ್ನಾನವನ್ನು ವಿಶೇಷ ಕಾಲಗಳಲ್ಲಿ, ಅದು 3 ಸ್ಥಳವನ್ನು ವಿಶೇಷವಾಗಿ ಹೇಳಿದ್ದಾರೆ.
ಗಂಗಾ ಸ್ನಾನಕ್ಕೆ ಅತ್ಯಂತ ಪ್ರಶಸ್ತವಾಗಿರೋ ಮೂರು ಸ್ಥಳಗಳು. ಗಂಗೆ ಮೊದಲಿನಿಂದ ಕೊನೆ ತನಕವೂ ಕೂಡ ಪರಮಾತ್ಮನ ಪಾದದಿಂದ ಹರಿದು ಬಂದವಳಾದ್ದರಿಂದ ಎಲ್ಲ ಕಡೆ ಪವಿತ್ರಳೆ. ಎಲ್ಲಿ ಸ್ನಾನ ಮಾಡಿದರೂ ಪುಣ್ಯ ವಿಶೇಷವೇ ಇದೆ. ಅದರಲ್ಲಿಯೂ ಕೂಡ ಮೂರು ಸ್ಥಳ ಬಹಳ ಮಹತ್ವದ್ದು. ಒಂದು ಹರಿದ್ವಾರ, ಎರಡನೆಯದ್ದು ಪ್ರಯಾಗ, ಮಧ್ಯದಲ್ಲಿ ಬರುವಂಥದ್ದು ಪ್ರಯಾಗ, ಕೊನೆಯಲ್ಲಿ ಬರುವಂಥದ್ದು ಗಂಗಾಸಾಗರ ಸಂಗಮ. ಈ ಮೂರು ಸ್ಥಳಗಳಲ್ಲಿ ಸ್ನಾನವನ್ನು ಮಾಡಿದರೆ ಬಹಳ ವಿಶೇಷವಾದ ಫಲ ಇದೆ ಅಂತ ಹೇಳಿದ್ದಾರೆ. ಅದರಲ್ಲಿ ಬರುವ ಇನ್ನೂ ಅನೇಕ ತೀರ್ಥಗಳು, ಮಾನಸ ತೀರ್ಥ, ಋಣಪ್ರಮೋಚನ ತೀರ್ಥ ಅಂತ ಅದರ ಮಹತ್ವವನ್ನು ಹೇಳುತ್ತಾರೆ. ಆ ಮಾನಸ ತೀರ್ಥದಲ್ಲಿ ಸ್ನಾನವನ್ನು ಮಾಡಿದರೆ ಅವನು ಮಲಗಿದವನು ನರಕಕ್ಕೆ ಹೋಗೋದೇ ಇಲ್ಲ, ಸ್ವರ್ಗಕ್ಕೆ ಹೋಗ್ತಾನೆ. ಮಲಗಿದವನನ್ನು ಎಬ್ಬಿಸಲಿಕ್ಕೆ ಅಪ್ಸರೆಯರ ಸಂಗೀತ ಧ್ವನಿಯೇ ಇರುತ್ತದೆ ಅಂತ. ಅಪ್ಸರೋಗಣ ಸಂಗೀತೈ ಸುಪ್ತೋಸೌ ಪ್ರತಿಬುಧ್ಯತೆ, ಅಷ್ಟು ಮಹತ್ವ. ದೇವಲೋಕದಲ್ಲಿ ಅವನು ಆನಂದದಿಂದ ಇರ್ತಾನೆ ಅಂತನ್ನೋದನ್ನು ಹೇಳೋದಕ್ಕೋಸ್ಕರ ಹೀಗೆ ಹೇಳ್ತಾ ಇದ್ದಾರೆ. ಹಂಸ ಸಾರಸಯುಕ್ತೇನ ವಿಮಾನೇನ ಸ ಗಚ್ಚತಿ, ಹಂಸ ಪಕ್ಷಿ ಸಾರಸ ಪಕ್ಷಿಗಳಿಂದ ಕೂಡಿರುವಂತಹ ವಿಮಾನದಲ್ಲಿ ಅವನು ಸಂಚರಿಸ್ತಾ ಇರ್ತಾನೆ, ದೇವಲೋಕದಲ್ಲಿ ವಿಹರಿಸ್ತಾ ಇರ್ತಾನೆ. ಯಾರು ಮಾನಸ ತೀರ್ಥದಲ್ಲಿ, ಪ್ರಯಾಗದಲ್ಲಿ ಬರುವ ಮಾನಸ ತೀರ್ಥದಲ್ಲಿ ಸ್ನಾನವನ್ನು ಮಾಡ್ತಾರೋ ಅವರಿಗೆ ಆ ಫಲ. ಋಣಪ್ರಮೋಚನ ಅಂತ ಒಂದು ತೀರ್ಥ ಇದೆ ಅಂತ, ಯಾರ್ಯಾದರೂ ಸಾಲ ಮಾಡಿದರೆ ಅಲ್ಲಿ ಹೋಗಿ ಸ್ನಾನ ಮಾಡಿದರೆ ಒಳ್ಳೆಯದು, ಅದಕ್ಕೆ ಹೆಸರೇ ಋಣಪ್ರಮೋಚನ ಅಂತ. ಯಾರು ಆ ಸ್ಥಳದಲ್ಲಿ ಸ್ನಾನವನ್ನು ಮಾಡುತ್ತಾರೆ, ಋಣಪ್ರಮೋಚನ ತೀರ್ಥದಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದಾರೆ, ಅವರು ಸಾಲವನ್ನು ಕಳೆದುಕೊಳ್ತಾರಂತ. ಸಾಲದ ಹೊರೆ ಇತ್ತು ಅಂದರೆ ಅದೆಲ್ಲ ಪರಿಹಾರ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿಯೂ ಕೂಡ ಮಾಘ ಮಾಸದಲ್ಲಿ ಬಹಳಷ್ಟು ಮಹತ್ವ ಇದೆ. ಈ ಪ್ರಯಾಗದಲ್ಲಿ ಸ್ನಾನಕ್ಕೆ, ಗಂಗೆಯಲ್ಲಿ ಸ್ನಾನಕ್ಕೆ ಬಹಳಷ್ಟು ಮಹತ್ವ ಮಾಘ ಮಾಸದಲ್ಲಿ ಇದೆ. ಷಷ್ಠಿತೀರ್ಥ ಸಹಸ್ರಾಣಿ ಷಷ್ಠಿತೀರ್ಥ ಶತಾನಿ ಚ ಮಾಘ ಮಾಸೇ ಗಮಿಷ್ಯಂತಿ ಗಂಗಾ ಯಮುನ ಸಂಗಮಂ. ಈ ಮಾಘ ಮಾಸದಲ್ಲಿ ವಿಶೇಷವಾಗಿ 60,000 ತೀರ್ಥ, 60,000 ಪ್ಲಸ್ 60,100 ಅಂತಂದರೆ 6,000, ಇಷ್ಟು ತೀರ್ಥಗಳು, 66,000 ತೀರ್ಥಗಳು ವಿಶೇಷವಾಗಿ ಮಾಘಕಾಲದಲ್ಲಿ ಗಂಗಾ ನದಿಯನ್ನು ಬಂದು ಸೇರ್ತಾ ಇವೆ ಅಂತೆ.